ಹಾಯ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಮಟನ್ ಬಿರಿಯಾನಿ ಮಾಡ್ತಾ ಇದ್ದೀನಿ, ಒಂದು ಚಿಕನ್ ಚಾಪ್ಸ್ ಗ್ರೇವಿ. ಬನ್ನಿ, ನಿಮ್ಗೆಲ್ಲಾರ್ಗು ಇಷ್ಟ ಆಗುತ್ತೆ, ಚೆನ್ನಾಗಿರುತ್ತೆ. ಅಲ್ಲೇ ಮಟನ್ ಬಿರಿಯಾನಿ ಮಾಡಿ ಎಷ್ಟೊಂದು ದಿನ ಆಗಿತ್ತು, ತೋರಿಸ್ತೀನಿ ನಾನು ಹೇಗೆ ಮಾಡ್ತೀನಿ ಅಂತ. ಬನ್ನಿ ನೋಡೋಣ. ಎಲ್ಲ ರೆಡಿ ಮಾಡಿಕೊಂಡಿದ್ದೀನಿ. ಈರುಳ್ಳಿ ಕಟ್ ಮಾಡಿ, ಅಲ್ಲಿ ಅರ್ಧ ಕೆ ಜಿ ನಾನು ಮಟನ್ ತೊಳೆದು ಕ್ಲೀನಾಗಿ ಇಟ್ಕೊಂಡಿದ್ದೀನಿ. ಇಲ್ಲಿ ಆಲ್ರೆಡಿ ಎಣ್ಣೆ ಹಾಕಿದ್ದೀನಿ, ಸ್ವಲ್ಪ ಸ್ವಲ್ಪ ತುಪ್ಪ ಹಾಕೋಣ. ಇಲ್ಲಿ ಪಲಾವೆಲೆ, ಸೋಪ್ಗಳು, ಚಕ್ಕೆ, ಲವಂಗ, ಏಲಕ್ಕಿ ಇಲ್ಲಿ ತಗೊಂಡಿದ್ದೀನಿ. ಇದಕ್ಕೆ ಹಾಕೋಕೆ ಕಾಯಿಲೆ ಜಾಸ್ತಿ ಉರಿ ಮಾಡ್ತೀನಿ. ಆಯ್ತು, ವಾಯ್ಸ್ ಯಾಕೆ ಹಿಂಗಾಗ್ಬಿಟ್ಟಿದೆ ನಿಂದು? ಚೆನ್ನಾಗಿದೆ, ಏನಾಗಿಲ್ಲ, ಕಮ್ಮಿ ಆಗ್ಬಿಟ್ಟದೆ ವಾಯ್ಸ್. ಕತ್ತೆ ಹಿಂಗಾಗ್ಬಿಟ್ಟೈತೆ, ಕತ್ತೆ ಹಿಡ್ಕೊಂಬಿಟ್ಟವೆ, ಬೆಳಿಗ್ಗೆ ಹಿಡ್ಕೊಂಬಿಟ್ಟಿದೆ. ಈ ಕಡೆ ತಿರುಗು, ಬೆಳಗ್ಗೆ ಈ ಕಡೆ ತಿರುಗು, ಫುಲ್ ಈ ಕಡೆ ತಿರುಗು, ಕಬೋರ್ಡ್ ನೋಡು. ಅದೇ ನೀನು ತಿರುಗ್ತಾ ಇದೀಯಾ? ಕತ್ನಾಗುತ್ತೆ ಸ್ವಲ್ಪ. ಇವಾಗ ಇದು ಹಾಕೋಣ. ಚೆನ್ನಾಗಿ ಕಾದದೆ. ಇವಾಗ ಇದಕ್ಕೆ ನಾನು ಎರಡು ಈರುಳ್ಳಿ ಕಟ್ ಮಾಡಿಕೊಂಡಿದ್ದೀನಿ, ಎರಡು ಈರುಳ್ಳಿ ಹಾಕೋಣ. ಇದು ಮಟನ್ ಬಿರಿಯಾನಿನಾ? ಫಸ್ಟ್ ಏನ್ ಮಾಡ್ತೀನಿ ಅಂತ ಹೇಳು. ಮಟನ್ ಬಿರಿಯಾನಿ ಮಾಡ್ತಾ ಇದ್ದೀನಿ. ಇದು ಕೆಂಪುಗಾಗ್ಲಿ ಚೆನ್ನಾಗೆ ಒಂದೆರಡು ನಿಮಿಷ ಚೆನ್ನಾಗಿ ಆಗಲಿ, ಇದು ಚೆನ್ನಾಗಿ ಕೆಂಪಾಗ್ಲಿ ಅಷ್ಟ ನಾವು ಅದು ಅದ್ರ ಪಾಡ್ಗೆ ಅದು ಆಯ್ತು ಅಲ್ಲೇ ನೋಡ್ಕೊಳ್ಳೋಣ. ಇಲ್ಲಿ ನಾವು ಅದಕ್ಕೆ ಮಸಾಲೆ ಬಿರಿಯಾನಿಗೆ ನಾನು ಒಂದಿಷ್ಟು ಅಗಲ ಶುಂಠಿ ತಗೊಂಡಿದ್ದೀನಿ, ಒಂದು ಬೆಳ್ಳುಳ್ಳಿ ಗೆಡ್ಡೆ, ಹಸಿಮೆಣಸಿನಕಾಯಿ, ಕೊತ್ತಂಬರಿ ಸೊಪ್ಪು, ಪುದಿನ ಸೊಪ್ಪು ಒಂದು ಸ್ವಲ್ಪ ಹಾಕೊಂಡಿದ್ದೀನಿ. ನಿಮ್ಗೆ ಎಷ್ಟು ಬೇಕು ಅಷ್ಟು ಹಾಕೊಂಡು, ಏನು ತೊಂದರೆ ಇಲ್ಲ. ಎಷ್ಟು ಹಾಕಿದ್ದೀನಿ ನಾನು ಮಾಡ್ತೇನೆ, ನಾನು ಅರ್ಧ ಕೆ ಜಿಗೆ ಇಷ್ಟು ಹಾಕೊಂಡಿದ್ದೀನಿ. ನೀವು ಹೆಚ್ಚು ಕಮ್ಮಿ ಮಾಡ್ಕೊಳ್ಳಿ. ಇದನ್ನು ಅವಾಗ ಅವಾಗ ಒಂದು ಸ್ವಲ್ಪ ಕೈ ಹಾಕ್ಕೊತಾರಣ್ಣ. ಅದಾಗಲಿ, ಇದು ನೀರು ಹಾಕೊಂಡು ಇನ್ನೂ ಉಟ್ಕೊಂಬರ್ತೀನಿ ನಾನು. ಈರುಳ್ಳಿ ನೋಡಿ ಕೆಂಪಾಗದೆ. ಈಗ ನಾನು ಅದಕ್ಕೆ ಇಲ್ಲಿ ಒಂಚೂರು ಸ್ವಲ್ಪ ಕೊತ್ತಂಬರಿ ಪುದೀನ ಒಂದು ಬೆಳೆಸ್ತಾನ. ಚೆನ್ನಾಗಿ ಟೊಮೆಟೊ ಎಲ್ಲ ಮೆತ್ತಗಾಗಿದೆ. ಇವಾಗ ನಾನಿಲ್ಲಿ ರುಬ್ಬಿರೋ ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಪುದೀನಾನ ಹಾಕೊಂಡು ಚೆನ್ನಾಗಿ ಒಂದೆರಡು ನಿಮಿಷ ಹಸಿ ವಾಸನೆ ಹೋಗೋವರೆಗೂ ಉರ್ಕೊಳ್ಳೋಣ. ಇದಕ್ಕೆ ಪೌಡ್ರುಗಳು ಹಾಕ್ತೀನಿ ನಾನು. ಆಲ್ರೆಡಿ ಎಲ್ಲ ಅಕ್ಕಿ ನೆನೆಸಿಕೊಂಡಿದ್ದೀನಿ, ಎರಡು ಪಾವನ ಅಷ್ಟು. ಫಸ್ಟು ಒಂದು ಅರ್ಧ ಚಮಚ ಅರಿಶಿನ ಪುಡಿ ಹಾಕ್ತೀನಿ. ಇದೊಂದು ನಿಮಿಷ ಆಗಲಿ ಚೆನ್ನಾಗಿ ಇದಾಗಿದೆ, ಚೆನ್ನಾಗೆ ಎಣ್ಣೆ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಇದಕ್ಕೆ ಮಸಾಲಾಗಳು ಹಾಕೋಣ. ನಾನು ಅವಾಗಲೇ ಹಸಿಮೆಣಸಿನ್ಕಾಯಿ ಹಾಕಿದ್ದೆ, ಇಲ್ಲಿ ಒಂದು ಸ್ಪೂನು ಅಚ್ಚಕಾರ ಪುಡಿ. ನಾನು ಈ ಬಿರಿಯಾನಿ ಪೌಡ್ರ್ ತೊಗೊಂಡಿದ್ದೀನಿ ಒಂದು ಚಮಚ.
ಬಿರಿಯಾನಿ ಪೌಡರ್ ಹಾಕ್ತಾ ಇದ್ದೀನಿ ಒಂದು ಚಮಚ. ಬಿರಿಯಾನಿ ಪೌಡರ್ಲೇ ಇರುತ್ತೆ, ಒಂದು ಕಾಲು ಚಮಚದಷ್ಟು ಗರಂ ಮಸಾಲ ಹಾಕಿ ಸಾಕು. ಇದನ್ನು ಸ್ವಲ್ಪ ಹುರ್ಕೊಳ್ಳೋಣ. ಇವಾಗ ನಾನು ಇದಕ್ಕೆ ಮಟನ್ ತೊಳೆದು ಇಕ್ಕೊಂಡಿದ್ದೀನಿ. ಮಟನ್ ಹಾಕ್ಕೊಳ್ಳೋಣ ನೋಡಿ, ಚರ್ಬಿರೋದು ಹಾಕ್ಸ್ಕೊಂಡಿದ್ದೀನಿ ನಾನು. ಮಟನ್ ಹಾಕಿ ಚೆನ್ನಾಗೆ ಹುರ್ಕೊಳ್ಳೋಣ. ಇದೊಂದು ಎರಡು ನಿಮಿಷ ಚೆನ್ನಾಗಿ ಹುರ್ಕೊಳ್ಳೋಣ. ಉಪ್ಪು ಹಾಕಿದೆ ಯಾವಾಗಲೇ ಕೂಡ, ಆಮೇಲೆ ನೋಡಿ ಹಾಕ್ಕೊಳ್ಳೋಣ. ಸ್ವಲ್ಪ ನೋಡಿ ಚೆನ್ನಾಗಿ ಆಗಲಿ ನೋಡಿ, ಚೆನ್ನಾಗಿದ್ದೀನಿ, ಹುರ್ಕೊಂಡಿದ್ದೀನಿ ಒಂದು ಎರಡು ನಿಮಿಷ. ಇದು ಇವಾಗ ಆಗಿದೆ. ನಾನಿಲ್ಲಿ ಎರಡು ಪಾವ್ ಅಕ್ಕಿಗೆ ನಾಲ್ಕು ಲೋಟ ನೀರು ತಗೊಂಡಿದ್ದೀನಿ, ಹಾಕ್ಬಿಟ್ಟು ಕೂಗಿಸ್ಕೊಳ್ತೀನಿ. ಅಕ್ಕಿ ಅಕ್ಕಿ ಹಾಕೋಂಗಿಲ್ಲ, ಅದು ಮಟನ್ ಬೇಯ್ಬೇಕು ತಾನೆ. ಚಿಕನ್ಗಾದ್ರೆ ಡೈರೆಕ್ಟಾಗಿ ಹಾಕ್ತಾ ಇದ್ವಿ, ಈ ಮಟನ್ದಾಗಿರೋದ್ರಿಂದ ನಾವು ಒಂದು ಮೂರು ಕೂಗು ಕೂಗಿಸ್ಕೊಳ್ಳೋಣ. ಇದನ್ನ ಮೂರು ಕೂಗು ಕೂಗಿಸ್ಕೊಡೋಣ ಅಕ್ಕಿ, ಅದ್ರ ಪಾಡಗ ಅದ್ ನೆನೆಸಾರಿ ಎಲ್ಲ ಕರೆಕ್ಟಾಗಿ ಉಪ್ಪು ಖಾರ ಎಲ್ಲ ನೋಡಿದ್ದೀನಿ. ಇವಾಗ ಹಾಕ್ಬಿಟ್ಟು ಮೂರು ವಿಜಿಲ್ ಕೂಗಿಸ್ಕೊಳ್ಳೋಣ. ಇಟ್ಬಿಟ್ಟು ಇವಾಗ ಚಿಕನ್ಗೆ ರೆಡಿ ಮಾಡ್ಕೋತೀನಿ. ಅದಿನ್ನ ವೇಯ್ಟ್ ಬಿಟ್ಟಿಲ್ಲ ಅಷ್ಟೇ, ನಾವಿಲ್ಲಿ ಅದ್ ಬಿಡುವರೆಗೂ ಚಿಕನ್ ಚಾಪ್ಸ್ ಮಾಡೋಣ. ಕತ್ತೇನಾಗಿರೋದು ಅವಾಗ್ಲಿಂದ ಸರಿ ಹೋಯ್ತು ಅಂತ ಇದೆ. ಅದ್ರ ಪಾಡ ಸರಿ ಹೋಗುತ್ತೆ. ಇದು ಚಿಕನ್ ಮಾಡ್ತಾ ಇದ್ದೀನಿ, ಗ್ರೇವಿ ತುಂಬಾ ಚೆನ್ನಾಗಿರುತ್ತೆ. ಮೆಂತ್ಯ ಸೊಪ್ಪು ಹಾಕಿ ಮಾಡ್ತಾ ಇದ್ದೀನಿ, ಸಲ ಟ್ರೈ ಮಾಡಿ. ಇದು ದೋಸೆಗೆ, ಚಪಾತಿಗೆ, ಮುದ್ದೆಗೆ, ಅನ್ನಕ್ಕೆ, ಅನ್ನಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ. ಸಲ ಟ್ರೈ ಪನ್ನಿ ತೋರಿಸ್ತೀನಿ. ಇಲ್ಲಿ ನಾನು ಒಂದಿಷ್ಟು ಮೆಂತ್ಯ ಸೊಪ್ಪು ಕಟ್ ಮಾಡಿಕೊಂಡಿದ್ದೀನಿ, ಒಂದ್ ಅಪ್ಪದ ಈರುಳ್ಳಿ ಕಟ್ ಮಾಡಿಕೊಂಡಿದ್ದೀನಿ, ಅದ್ ಕಾಯಿಲಿ ಸ್ವಲ್ಪ ಈರುಳ್ಳಿ ಹಾಕೋಣ. ಒಂದು ಚಿಕನ್ನ ಚೆನ್ನಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಆಗದೆ ಈರುಳ್ಳಿ ಹಾಕ್ತಿದ್ದೀನಿ. ಈರುಳ್ಳಿ ಕೆಂಪಾಗಿ ಸ್ವಲ್ಪ ಅಷ್ಟ. ನಾವು ಇಲ್ಲಿ ನಾನು ಗ್ರೇವಿಗೆ ಒಂದು ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಒಂದು, ಬೆಳ್ಳುಳ್ಳಿ ಗೆಡ್ಡೆ, ಶುಂಠಿ, ಒಂದು ಟೊಮಟ, ಹಸಿರು ಮೆಣಸಿನಕಾಯಿ ಖಾರಕ್ಕೆ ಎಷ್ಟಕ್ಕಷ್ಟು, ಕೊತ್ತಿರಿ ಪುದೀನ ಇಷ್ಟು ನುಣ್ಣು ರುಬ್ಕೊಂಡು ಬರ್ತೀನಿ. ಒಂದು ನಿಮಿಷ ಇದಕ್ಕೆ ಒಂದು ಮೂರು ಲವಂಗ ಹಾಕಿದ್ದೀನಿ. ಒಂದೆರಡು ಚ ಇದು ಏಲಕ್ಕಿ, ಒಂದೆರಡು ಪೀಸ್ ಚಕ್ಕೆ ಹಾಕಿದ್ದೀನಿ. ಅದನ್ನು ರುಬ್ಬೋದ ಚಕ್ಕೆ? ಅದಕ್ಕೆ ಇವಾಗ ನಾನು ಒಂದಿಷ್ಟು ಮೆಣಸು ಹಾಕೋತಾ ಇದ್ದೀನಿ, ಇಷ್ಟು ನಿನ್ನ ಉಪ್ಕೊಂಡ್ಬಿಡ್ತೀನಿ. ಸಾಸ್ ಇದಕ್ಕೆ ಕಾಯಿದೆ ಈರುಳ್ಳಿ, ಇದಕ್ಕೆ ನಾನು ಮೆಂತ್ಯ ಸೊಪ್ಪು ಹಾಕೋತಾ ಇದ್ದೀನಿ. ಇದನ್ನು ಹಾಕೊಂಡು ಇನ್ನೊಂದು ಸ್ವಲ್ಪ ಚೆನ್ನಾಗಿ ಉಪ್ಕೊಳ್ಳ. ಇದೊಂದು ನಿಮಿಷ ಆಗಲಿ ಚೆನ್ನಾಗಿ, ಆಮೇಲೆ ಚಿಕನ್ ಹಾಕೋಣ ತೋರಿಸ್ತೀನಿ. ಅಷ್ಟು ಇದನ್ನು ಉಪ್ಕೊಂಡು ಚೆನ್ನಾಗಿ ನೋಡಿ, ಚೆನ್ನಾಗಿ ಕೆಂಪು ಉಪ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಚಿಕನ್ ತೊಳೆದಿಕೊಂಡಿದ್ರೆ ಚಿಕನ್ ಹಾಕೋಣ. ಅದಕ್ಕೆ ನಾನು ಇವಾಗ ಅಷ್ಟು ಪುಡಿ ಹಾಕೋತೀನಿ, ಸ್ವಲ್ಪ ಪುಡಿ ಹಾಕ್ಬಿಟ್ಟು ಚೆನ್ನಾಗಿ ಉಪ್ಕೊಳ್ಳೋಣ. ಇದನ್ನು ಒಂದು ಎರಡು ಮೂರು ನಿಮಿಷ ಚೆನ್ನಾಗಿ ಹುರಿಯೋಣ. ಅಷ್ಟಲ್ಲಿ ಇದು ವೇಯ್ಟ್ ಬಿಟ್ಟಿದೆ ನೋಡೋಣ, ಇನ್ನೂ ಇದು ವೇಯ್ಟ್ ಬಿಟ್ಟಿಲ್ಲ.
ಸ್ಪೆಷಲಿ. ಇದನ್ನೆಲ್ಲ ಕ್ಲೀನ್ ಮಾಡ್ಕೊತೀನಿ. ಇದನ್ನ ಉಪ್ಕೊಂಡು ಒಂದೆರಡು ನಿಮಿಷ ತೋರಿಸ್ತೀನಿ ನೋಡಿ. ಇದನ್ನು ಚೆನ್ನಾಗಿ ಉರ್ಕೊಂಡಿದ್ದೀನಿ. ಈಗ ಎರಡು ಮೂರು ನಿಮಿಷ ನೀರೇ ಇಲ್ಲ ನೋಡಿ, ಆ ಥರ ರುಬ್ಬಿದ್ದೀನಿ. ಇವಾಗ ನಾನಿಲ್ಲಿ ಏನು ರುಬ್ಬಿದ್ದೆ ಮಸಾಲೆ ಚೆನ್ನಾಗಿ, ಇವಾಗ ರುಬ್ಬಿರೋದನ್ನ ಹಾಕ್ತಾ ಇದ್ದೀನಿ. ಇವಾಗ ಇದಕ್ಕೆ ಚೆನ್ನಾಗಿ ಇದನ್ನ ಇವಾಗ ಏನ ಹಸಿದೆ ಹಾಕಿದ್ವಲ್ಲ ನಾವು, ಇದೊಂದು ಸ್ವಲ್ಪ ಚೆನ್ನಾಗಿ ಹುರ್ಕೊಳ್ಳೋಣ. ಆಮೇಲೆ ನೀರು ಹಾಕೊಳ್ಳೋಣ. ಇದೊಂದು ಸ್ವಲ್ಪ ಸ್ಮೆಲ್ ಆಗೋರ್ಗು ಇದೊಂದು ಎರಡು ಮೂರು ನಿಮಿಷ ಹುರ್ಕೊಳ್ಳೋಣ. ಇದಕ್ಕೆ ನಾನು ಇವಾಗ ಉಪ್ಪು ಹಾಕ್ಬಿಡ್ತೀನಿ. ಉಪ್ಪು ಖಾರ ಎಲ್ಲ ಚಿಕನ್ ಹಿಡೀಲಿ. ಆಮೇಲೆ ಅದೆಲ್ಲ ಒಂದು ಸ್ವಲ್ಪ ಚೆನ್ನಾಗಿ ಇದಕ್ಕಿನ್ನ ನಾನು ನಾನು ಅವಾಗಲೇ ಹಸಿಮೆಣಸಿನಕಾಯಿ ಮೆಣಸೇಕಾಯಿ ಮೆಣಸು ಎಲ್ಲ ಹಾಕಿದೆ. ಸ್ವಲ್ಪ ನಾನು ರೆಡ್ ಚಿಲ್ಲಿ ಪೌಡರ್ ಹಾಕಿದ್ದೆ. ಒಂದು ಸ್ಪೂನ್ ಧನಿಯಾ ಪೌಡರ್ ಹಾಕೋಣ. ಸಾಕು ಇಷ್ಟೇ ಸಾಕು. ಗರಂ ಮಸಾಲ ಏನು ಬೇಡ. ಗರಂ ಮಸಾಲ ಚಕ್ಕೆ ಲವಂಗ ಎಲ್ಲ ಹಾಕಿದೀವಲ್ಲ ಸಾಕು. ಇದೀವಾಗ ಚೆನ್ನಾಗಿ ಒಂದು ಎರಡು ಮೂರು ನಿಮಿಷ ಚೆನ್ನಾಗಿ ಹುರ್ಕೊಳ್ಳೋಣ. ಆಮೇಲೆ ಒಂದು ಸ್ವಲ್ಪ ನೀರು ಹಾಕೋಣ. ಚೆನ್ನಾಗಿ ಹುರ್ಕೋತಾ ಇದ್ದೀನಿ. ಇನ್ನೊಂದು ಎರಡು ನಿಮಿಷ ಉರಿಯೋಣ. ಇದು ಇದನ್ನ ಎತ್ತಿ ನಾನು ಪಕ್ಕಕ್ಕೆ ಇಡ್ತೀನಿ. ಇಲ್ಲೇ ಇಲ್ಲ ಆಗಲಿ ಇದು ಆಡ್ಗಿದೆ. ಇತ್ತಿರ್ಗ ಮತ್ತೆ ಸ್ಟವ್ ಹಚ್ಚಿದ್ದೀನಿ ನಾನು. ಇದು ಆಗಿದೆ ಏನು ಬಿರಿಯಾನಿ ನೋಡಿ, ಇದು ಚೆನ್ನಾಗಿ ಬೆಂದಿದೆ. ನಿಮಗೆ ಗೊತ್ತಾ, ಚೆನ್ನಾಗಿ ಎಣ್ಣೆ ಎಲ್ಲ ಬಿಟ್ಕೊಂಡಿದೆ, ಬೆಂದಿದೆ ಎಲ್ಲ ಅಕ್ಕಿ. ನಾನು ಇಲ್ಲಿ ಕರೆಕ್ಟಾಗಿ ಅಕ್ಕಿಗೆ ಅಳತೆ ನೀರು ತಗೊಂಡು ತೊಳೆದಿದ್ದೆ. ಇವಾಗ ಅಕ್ಕಿ ಹಾಕೊಳ್ಳೋಣ. ನಮ್ಮ ಮನೇಲಿ ನಾವು ಮಾಮೂಲಿ ರೈಸೇ ಬಳಸ್ತೀವಿ. ಬಾಸುಮತಿ ಅದೆಲ್ಲ ಇಷ್ಟ ಆಗಲ್ಲ ನಮ್ಮ ಮನೆ ಮಕ್ಕಳಿಗೆ. ನೀವು ಬೇಕಾದ್ರೆ ಅದು ಹಾಕೋಬೋದು. ನಾನು ಹಾಕೊಂಡಿಲ್ಲ, ಮಾಮೂಲಿ ರೈಸೇ ಹಾಕೊಂಡಿದ್ದೀನಿ. ಅಕ್ಕಿ ನಾವು ಮನೆಗೆ ಏನು ಬಳಸ್ತೀವಿ ಅದನ್ನೇ ಹಾಕೊಂಡಿಲ್ಲ. ಈಗ ಇದು ಹಾಕಿದ್ದೀವಲ್ವಾ, ಚೆನ್ನಾಗಿ ಒಂದೆರಡು ಕುದಿ ಕುದಿಸ್ಕೊಳ್ಳೋಣ. ಬೇಗನೆ ಕುದಿತದೆ. ಆಮೇಲೆ ಕುಕ್ಕರ ಒಂದು ಕೂಗಿಸಲ್ಲ. ಇವಾಗ ಬೇಯಲಿ, ಇದು ಒಂದು ಮುಚ್ಚಿ ಬೇಯಿಸ್ಕೊಳ್ತೀವಿ. ಬೇಯಲಿ ಇದು ಪಡೆ ಇದು. ಇವಾಗ ಇಲ್ಲಿ ನಾನು ಹುರಿ ಒಂಚೂರು ಜಾಸ್ತಿ ಮಾಡ್ಕೋತೀನಿ. ಇವಾಗ ಚೆನ್ನಾಗಿದೆ, ಫ್ರೈ ಆಗಿದೆ. ನಮ್ಗೆ ಎಷ್ಟು ಗ್ರೇವಿ ಬೇಕೋ ತೊಳೆದು ಗ್ರೇವಿ ಹಾಕೋತಾ ಇದ್ದೀನಿ. ನೀರು ಹಾಕೋತಾ ಇದ್ದೀನಿ ಗ್ರೇವಿಗೆ. ನೋಡ್ಕೊಂಡು ಬೇಕಾದ ಉಪ್ಪು ಖಾರ ಕರೆಕ್ಟಾಗಿ ನೋಡ್ಕೊಂಡು ಇನ್ನೊಂದು ಸ್ವಲ್ಪ ನೀರು ಹಾಕೊತೀನಿ ಇದಕ್ಕೆ. ಸಾಕು, ಇದು ಬೇಯಲಿ ಮುಚ್ಚಿಡೋಣ. ಇದಾಗಿದೆ ನೋಡಿ, ಇಂದ ಒಂದೆರಡು ನಿಮಿಷ ಹಂಗೆ ಬೇಯಿಸ್ಕೊಂಡಿದ್ದೀನಿ. ಇದಕ್ಕೆ ನಾನು ಅವಾಗಲೇ ಮೊಸರು ಹಾಕಿರಲಿಲ್ಲ, ಒಂದು ಸ್ವಲ್ಪ ಒಂದು ಸ್ಪೂನ್ ಅಷ್ಟು ಹಾಕ್ತೀನಿ ಮೊಸರು. ಸಾಕು. ಆಮೇಲೆ ಈ ಗ್ರೇವಿಗೂ ನಾನು ಒಂದು ಸ್ವಲ್ಪ ಮೊಸರು ಹಾಕ್ಕೋತೀನಿ. ಇದಕ್ಕೊಂದು ಸ್ವಲ್ಪ ಮೊಸರು ಹಾಕಿದ್ದೀನಿ. ಅದಕ್ಕೆ ಎಷ್ಟಾಗುತ್ತೆ? ಅದಕ್ಕೊಂದು ಸ್ವಲ್ಪ ಇದನ್ನ ಇವಾಗ ನಾನು ತಿರುಗಿಸ್ಬಿಟ್ಟು ಚೆನ್ನಾಗೆ ಇವಾಗ ಇದನ್ನ ಏನ್ ಮಾಡೋಣ, ಮಟನ್ ಎಲ್ಲ ಚೆನ್ನಾಗಿ ಬೆಂದಿದೆ. ನಾನು ಒಂದು ಕೂಗು ಕೂಡಿಸ್ಕೊಳ್ತೀನಿ. ಎಷ್ಟು? ಒಂದೇ ಒಂದು ಕೂಗು ಸಾಕು. ಅದಾಯ್ತು, ಇದು ರೆಡಿ. ಇದು ಅಷ್ಟೇ ಕೂಗಿಸ್ಟಲ್ಲಿ ಇದು ಆಗುತ್ತೆ. ಫುಲ್ಲು ಸಿಂಗಿಕ್ ಬಿಟ್ಟಿದ್ದೀನಿ ಇದನ್ನ ನಾನು. ಇದು ಆಗಿದೆ ಆಲ್ಮೋಸ್ಟ್. ಏನದು ಆಲ್ಮೋಸ್ಟ್ ಆಗಿದೆ. ಇವಾಗ ಇದು ಬೇಯಲಿ ಸಣ್ಣಾಗಿ. ಇದೆಲ್ಲ ನಿಮ್ ತಾತ ಕ್ಲೀನ್ ಮಾಡ್ತಾನ. Thank you.
ರಜನಿ ತನ್ನ ಪಡಿಯ ಪದಲ ಕೊತ್ತ ಲಂಗ ಹಾಕೊಂಡಿದ್ದಾನೆ. ಅದೆಲ್ಲ ಏನದು? ಸಾಸ್ ಆಗಿದೆ, ಎಲ್ಲ ತೆಗೆದಿದ್ದೇನೆ. ಇವಾಗ ಚಿಕನ್ ಚಪ್ಸ್ ಆಗಿದೆ, ನೀನೇ ತಿಂದು ಹೇಳಬೇಕು. ಸಾಕು ಸಾಕು. ಚಿಕ್ಕಪ್ಪ ಇವಾಗ ಮಿಕ್ಸ್ ಮಾಡ್ಕೊಳ್ಳ. ಇನ್ನ ಬಿಸಿ ಇದೆ ನೋಡಿ. ಹಾರದ್ಮೇಲೆ ಇನ್ನ ಹುಡುಗಾಗತ್ತೆ. ಕರೆಕ್ಟಾಗಿ ಅಳತೆಯಲ್ಲಿ ಮಾಡಿದ್ದೀನಿ. ಇವಾಗ ಇದಕ್ಕೆ ಹಾಕೊಳ್ಳೋಣ. ಸಾಕು. ಹಿಂಗ್ ಕೂಡ ಹೋಟ್ಲು ಇಂತ ಸೂಪರ್ ಆಗಿದೆ ಮಟನ್ ಬಿರಿಯಾನಿ. ಚಿಕನ್ ಚಾಪ್ಸ್ ತಿಂತೀನಿ ತಾಳಮ್ಮ. ಬಿಸಿ ಬಿಸಿ ಹಾಕೊಟ್ಬಿಟ್ಟಿದ್ಯಾ? ಚಿಕನ್ ಚಾಪ್ಸ್ ಸೂಪರ್ ಆಗಿದೆ, ಎರಡು ಒಂದ್ಸತಿ ಟ್ರೈ ಮಾಡಿ ಮನೇಲಿ, ತುಂಬಾ ಚೆನ್ನಾಗಿದೆ. ಬಿರಿಯಾನಿ ಅಂತೂ ಸೂಪರ್ ಆಗಿದೆ, ಒಂದ್ಸತಿ ಟ್ರೈ ಮಾಡೇ ಮಾಡಿ, ಹೋಟ್ಲುಗಿಂತ ಚೆನ್ನಾಗಿ ಮಾಡಿದ್ದಾರೆ. ಸಖತ್ತಾಗಿ ಟೇಸ್ಟ್ ಇದೆ. ಆಮೇಲೆ ಓನರ್ ಮನೆ ಹೇಳ್ತಾ ಇದ್ಲು, ನಮ್ ಬಿರ್ಡಿಗ್ವರೆಗೂ ವಾಸನೆ ಬರ್ತದೆ ಅಂತ ಇದ್ದು. ನಿಜ ಸಖತ್ತಾಗಿ ಬಂದಿದೆ, ಒಂದ್ಸಲ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. ಮತ್ತೆ ಹೊಸ ವಿಡಿಯೋ ಜೊತೆ ನಾಳೆ ಸಿಗೋಣ. ಬಾಯ್.